ಹೊರಗಿನಿಂದ ಈಗ ತಾನೇ ಬಂದಂತೆ ಕಾಣುತ್ತದೆ. ರುದ್ರ, ಈ ಮಗು ಸುಂದರವಾಗಿದೆಯೋ? ರುದ್ರ, ಈ ಮಗು ಎಷ್ಟು ಸುಂದರವಾಗಿದೆ. ರುದ್ರ, ಎಲ್ಲಿ ನಿನ್ನ ಹೆಂಡತಿ ಗೌರಮ್ಮ? ಕಾಣ್ತಾನೆ ಇಲ್ಲ. ಧನ್ಯರ, ಈ ನನ್ನ ಕೂಸನ ಹಿಡಿದ ನನ್ನ ಹೆಂಡತಿ ಧನ್ಯರ, ಈ ಹೆಣ್ಣು ಮಗುವನ್ನು ಹಡೆದ ನನ್ನ ಹೆಂಡತಿ ರುದ್ರ ಏರಿ ಸತ್ತು ಹೋದ. ಏನ್ ಹೇಳ್ತಾ ಇದೆಯಾ ರುದ್ರ? ಏನ್ ಹೇಳ್ತಾ ಇದೆಯಾ? ಅಲ್ಲೋ, ತವರು ಮನೆಗೆ ಹೋಗಿ ಬರ್ತೀನಂತ ಹೋದ ನಿನ್ನ ಹೆಂಡತಿ ತನ್ನ ಬಾಳವನ್ನು ಬರದು ಮಾಡಿ ಕಳಿಸಿದ್ಲೇನು ರುದ್ರ? ಹಾ ರುದ್ರ, ಇವತ್ತು ನಿನ್ನ ಹೆಂಡತಿ ಸತ್ತಿಲ್ಲ ಕಣೋ, ನನ್ನ ಒಡ ಹುಟ್ಟಿದ ತಂಗಿ ಸತ್ತಿಲ್ಲ. ರುದ್ರ, ಆ ದೇವರು ನಿನ್ನ ಬಾಳಿನಲ್ಲಿ ಎಂತ ದುರಂತದ ನಾಟಕ ಆಡಿಬಿಟ್ಟು. ಆ ಸೃಷ್ಟಿಕರ್ತನ ಶಾತದಾಗ ಸಿಕ್ಕ ನನ್ನ ಬಾಳ ಬರಡಾಗಿ ಹೋದ್ರಿ ಅಪ್ಪ. ನನ್ನ ಬದುಕ ನುಚ್ಚು ನೂರಾಗಿ ಹೋದ್ರಿ. ಜನರ ಬಡತನದ ಬೇಗೆಯಲ್ಲಿ ನಾವು ಬೈತಿದ್ರು, ಬಡತನದ ಬೇಗೆಯಲ್ಲಿ ನಾವು ಬೈತಿದ್ರು. ಗಂಡ ಹೆಂಡತಿ ನಾವಿಬ್ರು ಬದುಕಿನ ಬಂಡೆಯನ್ನ ಧೈರ್ಯದಿಂದ ಜಗತ್ತಿದ್ದೀವ್ರಿ ಅಪ್ಪ. ಆದ್ರ ಇವತ್ತು ನನ್ನ ಜೀವನದ ಬಂಡೆಯ ಚಕ್ರ ಒಂದು ಮುರಿದು ಹೋದ್ರಿ ಅಪ್ಪ. ಧನ್ಯರ, ಈ ಪಾಪಿ ಕೂಸು ಹುಟ್ಟುತ್ತಿದ್ರ ನನ್ನ ಹೆಂಡತಿ ಸಾಯ್ತಿದ್ದಿಲ್ಲ. ನನ್ನ ಹೆಂಡತಿ ಸಾಯ್ತಿದ್ದಿಲ್ರಿ. ನಿನ್ನ ಕಲ್ಪನೆ ತಪ್ಪಾಗಿದೆ ರುದ್ರ, ತಪ್ಪಾಗಿದೆ. ಕೈ ಸುಟ್ಟ ದೀಪದ ತಾಪಕ್ಕೆ ಪಣತಿಯನ್ನು ಒಡೆಯಬಾರದು ರುದ್ರ, ಪಣತಿಯನ್ನು ಒಡೆಯಬಾರದು. ಈ ಲೋಕದಲ್ಲಿ ಹುಟ್ಟೋರು ಹುಟ್ಟುತ್ತಾರೆ, ಸಾಯೋರು ಸಾಯುತ್ತಾರೆ ರುದ್ರ. ಹುಟ್ಟು ಸಾಯೋರ ಮಧ್ಯೆ ಸಂಬಂಧ ಕಟ್ಟಲು ನಾವ್ಯಾರು ರುದ್ರ? ನಾವ್ಯಾರು? ಅವರವರ ಭೋಗ ಬೆನ್ನಿಗೆ ಕಟ್ಟಿಕೊಂಡು ಈ ಭೂಮಿಗೆ ಬಂದಿರ್ತಾರೆ. ಈ ಬರೇ ಇವನವು ಬಡಿದಾಡುವುದೇ ಮಾನವನ ಜನ್ಮ ರುದ್ರ, ಈ ಮಾನವನ ಜನ್ಮ. ಅಂದ್ರ ಏನ್ರಿ ಧನ್ಯರ ನಿಮ್ಮ ಮಾತಿನ ಅರ್ಥ? ಅಲ್ಲ, ನನ್ನ ಹೆಂಡತಿ ತವರ ಮನೆ ಬಿಟ್ಟ ಗಂಡನ ಮನೆಗೆ ಬರ್ಬೇಕಾದ್ರ ತನ್ನ ಕರಳ ಮಳ್ಳಿನ ಹರಿದ ಬತ್ತಿ ಮಾಡಿ ತನ್ನ ಕಣ್ಣೀರಿನ ಎಣ್ಣೆ ಮಾಡಿ ಈ ನನ್ನ ಮನೆ ಬೆಳಗಿದ ನನ್ನ ಬಾಳಿನ ಜ್ಯೋತಿ ನನ್ನ ಹೆಂಡತಿನ ಮರಿಬೇಕ್ರಿ ಧನ್ಯರ, ಮರಿಬೇಕನ್ರಿ. ಮರೆಯಲೇಬೇಕು. ಹುಟ್ಟಿದ ಮಾನವ ಈ ಪ್ರಪಂಚವನ್ನು ಬಿಟ್ಟು ಹೋಗುತ್ತಿರುವಾಗ ಕೈ ಹಿಡಿದ ಬಂದ ಮಡಿದು ಎಷ್ಟು ದಿನದವಳು ರುದ್ರ, ಎಷ್ಟು ದಿನದವಳು? ಮರೆಯಲೇಬೇಕು. ಒಂದು ವೇಳೆ ನಿನಗೆ ಮರೆಯಕ್ಕಾಗದಿದ್ದರೆ ನಿನ್ನ ಮನಸ್ಸನ್ನು ದೃಢ ನಿರ್ಧಾರವಾಗಿ ಮಾಡಿ ಮರೆಯಲೇಬೇಕು ರುದ್ರ, ಮರೆಯಲೇಬೇಕು. ಧನ್ಯರ, ನನ್ನ ಹೆಂಡತಿಯನ್ನ ಹೆಂಗೋ ಮರಿಬಹುದ್ರಿ ಅಪ್ಪ.
ಆದ್ರ ಹೆಂಡತಿ ಕೊಟ್ಟು ಹಾದ ಈ ಮಗುವಿನ ಭವಿಷ್ಯ ಹೆಂಗ್ರಿ ಅಪ್ಪ ಹೆಂಗ್ರಿ? ಈ ಮಗುವಿನನ್ನು ಬದುಕಿಸಬೇಕಾದಿದ್ದು ನಿನ್ನ ಕರ್ತವ್ಯ ರುದ್ರ. ಅದು ಅಲ್ಲದೆ ಈ ಮಗುವಿಗೆ ಅಂಬಿಕಾ ಅಂತ ಹೆಸರಿಡಬೇಕು. ನೋಡಪ್ಪ, ಈ ಮಗುವಿಗೆ ಒಳ್ಳೆ ಇತಿಹಾಸ ಕಲಿಸಿ ಒಳ್ಳೆ ನಾವು ಸಾಲಿನಲ್ಲಿ ನಿಂತಿರ್ಬೇಕು ರುದ್ರ. ಒಳ್ಳೆ ಸಾಲಿನಲ್ಲಿ ನಿಂತಿರ್ಬೇಕು. ಈ ಮಗು ಇವತ್ತಿನಿಂದ ನನ್ನ ಮಗು ಅಂತ ತಿಳಿದು ಈ ಮಗಳಿಗೆ ಎಷ್ಟೇ ಖರ್ಚು ಬಂದ್ರು ಹಣ ನಾನು ಕೊಡ್ತೀನಪ್ಪ, ನಾನು ಕೊಡ್ತೇನೆ. ಈ ಮಗುವಿನ ಸಾಲಿ ಖರ್ಚಿಗೆ ಒಂದು 50,000 ರೂಪಾಯಿ ಅಪ್ಪರ, ನಿಮ್ಮದು ದೊಡ್ಡ ಮನಸ್ಸು ಅಪ್ಪ, ನಿಮ್ಮದು ದೊಡ್ಡ ಮನಸ್ಸು ಅಪ್ಪರ. ಈ ನಿಮ್ಮ ಋಣಾನ ನಾನು ಎಷ್ಟ ಜನ್ಮ ಎತ್ತಿದ್ರು ತೀರ್ಸಕ್ ಆಗುದಿಲ್ರಿ ಅಪ್ಪ, ತೀರ್ಸಕ್ ಆಗುದಿಲ್ರಿ. ಯಾಕೆ ರುದ್ರ ಕಣ್ಣಲ್ಲಿ ಯಾಕೆ ನೀರು ಹಾಕ್ತಾ ಇದೆಯೋ ರುದ್ರ? ನೋಡು ರುದ್ರ, ಈಗ ಎಲ್ಲ ಕಳೆದುಕೊಂಡು ನಿಂತವನಪ್ಪ. ಉಂಡವರಿಗೆ ಉಣಿಸುವಕ್ಕಿಂತ ಹಸಿದವರಿಗೆ ಒಂದು ತುತ್ತ ಅನ್ನ ಹಾಕಿದರೆ ಆ ದೇವರಾದರೂ ಮೆಚ್ಚಿಕೊಳ್ಳುತ್ತಾನೆ ರುದ್ರ. ಈಗ ಇಲ್ಲಪ್ಪ ರುದ್ರ, ಇಲ್ಲ. ಈ ಮಗುವಿಗಾಗಿ ನಾ ಎಷ್ಟೇ ಖರ್ಚು ಬಂದ್ರು ನಾನು ಕೊಡ್ತೀನಪ್ಪ ರುದ್ರ. ಈ ಮಗುವಿನನ್ನು ಓದು ಯಾರ ಮನೆಯಲ್ಲಿ ಬಿಡಬೇಕಂತ ಮಾಡಿದ್ಯೋ ರುದ್ರ? ಅಪ್ಪರ, ಈ ಊರಾಗ ಯಾರ ಮನ್ಯಾಗೂ ಬಿಡುದಿಲ್ರಿ ಅಪ್ಪ. ನನ್ನ ತಂಗಿ ಹೊಟ್ಟಿ ತುಂಬಿಕೊಳಕಂತೇಳಿ ಬೆಂಗಳೂರಿಗೆ ಹೋಗ್ಯಾಳ್ರಿ. ಈ ನನ್ನ ಮಗಳನ್ನೂ ಅಲ್ಲೇ ಬಿಟ್ಟು ಬರ್ತೇನ್ರಿ ಅಪ್ಪ. ಅಲ್ಲಿ ನನ್ನ ತಂಗಿ ಮಗನು ಅಲ್ಲೇ ಅದನ್ರಿ. ಒಬ್ಬರಿಗೊಬ್ರು ಆಸರಾಗಿ ಅಲ್ಲೇ ಬೆಳೆದ ದೊಡ್ಡವ್ರಾಗ್ತಾರ್ರಿ ಅಪ್ಪ. ರುದ್ರ, ಅಷ್ಟೇ ಮಾಡಪ್ಪ. ಇದು ಇನ್ನೂ ಹಾಲು ಕುಡಿಯುವ ಎಳಿಕೂಸ. ಇಲ್ಲಿ ಬಹಳ ದಿನ ನಿಂದ್ರಬಾರ್ದು ರುದ್ರ. ನೋಡಪ್ಪ, ಈ ಮಗುವನ್ನು ಓದು ನಿಮ್ಮ ಅಕ್ಕನ ಮನೆಯಲ್ಲಿ ಬಿಟ್ಟು ಈ ಮಗುವಿಗೆ ಒಳ್ಳೆ ಇತಿಹಾಸ ಕಲಿಸುವಂತ ಹೇಳಿ ಬಂದ್ಬಿಡು ರುದ್ರ, ಹೇಳಿ ಬಂದ್ಬಿಡು. ಆಯ್ತ್ರಿಪ್ಪ, ನಾಳೆ ಬೆಳಗ್ಗೆನ ಬೆಂಗಳೂರಿಗೆ ಹೋಗಿ ಈ ನನ್ನ ಮಗಳನ್ನ ಊರ ಬಿಟ್ಟು ಬಂದ್ಬಿಡ್ತೇನ್ರಿ ಅಪ್ಪ, ಬಿಟ್ಟು ಬರ್ತೇನ್ರಿ. ಆಯ್ತಪ್ಪ, ಬಿಟ್ಟು ಬಂದ್ಬಿಡು. ನಾವು ಸ್ವಲ್ಪ ಊರ್ ಕಡೆ ಹೋಗಿ ಬರ್ತೇನೆ ರುದ್ರ. ಆಯ್ತ್ರಿ ಅಪ್ಪ. ಅಳಬೇಡವ್ವ ಮಗಳ, ಅಳಬೇಡ. ನಿನಗೆ ಎದೆ ಹಾಲು ಕೊಡಬೇಕಾಗಿದೆ ನಿಮ್ಮ ಅವ್ವ ಸತ್ತು ಹೋಗ್ಯಾಳವ್ವ. ನಿಮ್ಮ ಅವ್ವ ಸತ್ತು ಹೋಗ್ಯಾಳವ್ವ. ಇವತ್ತು ನಾ ಹಾಡು ಲಾಲಿ ಹಾಡಲ್ಲ, ನಿನಗ ಎದೆ ಹಾಲಂತ ತಿಳ್ಕೊಂಡ್ಬಿಡವ್ವ. ಮಲಗೆ ಮಲಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ. ಮನೆ ದೇವರಾಣಿ ನೆರಳಾಗುತ್ತೀನಿ. ಹೆಸರಿಲ್ಲದಿರೋ ಬಂಧವೇ ಜನುಮಾಂತರದ ಬಂಧುವೆ. ಆರಾರು ಆರಿರಾರು, ಆರಾರು ಆರಿರಾರು, ಆರಾರು ಆರಿರಾರು, ಆರಾರು ಆರಿರಾರು. ಮಲಗೆ ಮಲಗೆ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ. ಮನೆ ದೇವರಾಣಿ ನೆರಳಾಗು. ಆ ಬ್ರಹ್ಮ ತೋಚಿದ್ದು ಗೀಚುತ್ತಾನಮ್ಮ, ಆ ಮರ್ಮ ಕಂಡೋರು ಇಲ್ಲಿ ಯಾರಮ್ಮ. ಇಲ್ಲಿ ಹುಟ್ಟಿದಂತ ನಮಗೆಲ್ಲ ಸ್ವರ್ಗ ಮೇಲಂತೆ, ಮೇಲೆ ಎಲ್ಲೋ ಇರುವ ದೇವರಿಗೆ ಇಲ್ಲಿ ಗುಡಿಯಂತೆ. ಇಲ್ಲಿ ಹುಟ್ಟಿದಂತ ನಮಗೆಲ್ಲ ಸ್ವರ್ಗ ಮೇಲಂತೆ, ಮೇಲೆ
ಕಣೆ ಲೋಕವೇ ಆರಾರು ಆರಿರಾರು ಆರಾರು ಆರಿರಾರು ಆರಾರು ಆರಿರಾರು